ಆಜಾದ್ ICS ಅಕಾಡೆಮಿಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಏಪ್ರಿಲ್ 1 ದ ಹಿಂದೂ ನ್ಯೂಸ್ ಪೇಪರ್ ಅಲ್ಲಿ ಬಂದಿರುವಂತ ಇಂಪಾರ್ಟೆಂಟ್ ಆರ್ಟಿಕಲ್ಸ್ ನೋಡೋಣ. ಇವತ್ತು ನಾವು ಸ್ಮಾಲ್ ಸೇವಿಂಗ್ಸ್ ಮೇಲೆ ಒಂದು ಇಂಟ್ರೆಸ್ಟ್ ರೇಟ್ ನ ಕಟ್ ಮಾಡಿದ್ರೆ ಅದರ ಬಗ್ಗೆ ನೋಡ್ತೀವಿ. ಹಾಗೆ ಪಾಕಿಸ್ತಾನ್ ಇಂಡಿಯಾದಿಂದ ಇಂಪೋರ್ಟ್ಸ್ ನ ಅಲೌ ಮಾಡ್ತಾ ಇದೆ ಎರಡು ಪ್ರಾಡಕ್ಟ್ಸ್ ಮೇಲೆ, ಅದರ ಬಗ್ಗೆ ಓದ್ತಾ ಇದೀವಿ. ಇನ್ನೊಂದು ಪ್ರೊಡಕ್ಷನ್ ಲಿಂಕ್ಡ್ ಸಬ್ಸಿಡಿ ಸ್ಕೀಮ್ ಬಗ್ಗೆ ಓದ್ತೀವಿ. ಯೂನಿಫಾರ್ಮ್ ಸಿವಿಲ್ ಕೋಡ್ ರಿಲೇಟೆಡ್ ಒಂದು ಆರ್ಟಿಕಲ್ ಬಂದಿದೆ, ಅದ್ರ ಬಗ್ಗೆ ನೋಡ್ತೀವಿ. ಹಾಗೆ ಮಾನಿಟರಿ ಪಾಲಿಸಿ ಫ್ರೇಮ್ ವರ್ಕ್ ರಿಲೇಟೆಡ್ ಒಂದು ಆರ್ಟಿಕಲ್ ಬಂದಿದೆ ಅದ್ರ ಬಗ್ಗೆ, ಹಾಗೆ ಕೋರ್ ಸೆಕ್ಟರ್ ಬಗ್ಗೆ ಒಂದು ಆರ್ಟಿಕಲ್ ಬಂದಿದೆ. ಇಷ್ಟು ನಾವು ಇವತ್ತಿನ ವಿಡಿಯೋದಲ್ಲಿ ನೋಡ್ತೀವಿ. ಇನ್ನು ಮೊದಲನೇ ಆರ್ಟಿಕಲ್, ಗವರ್ಮೆಂಟ್ ಶಾರ್ಪ್ಲಿ ಕಟ್ಸ್ ರೇಟ್ಸ್ ಆನ್ ಸ್ಮಾಲ್ ಸೇವಿಂಗ್ಸ್ ಇನ್ಸ್ಟ್ರೂಮೆಂಟ್ಸ್. ಈ ಆರ್ಟಿಕಲ್ ಗವರ್ಮೆಂಟ್ ಒಂದು ಸೇವಿಂಗ್ಸ್ ಮೇಲೆ ಕೊಡ್ತಾ ಇದ್ದಂತ ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಿದೆ, ಅದ್ರ ಬಗ್ಗೆ ಮಾತಾಡಿದೆ. ಈ ತರ ಮಾಡೋದಕ್ಕೆ ಏನ್ ಕಾರಣ ಹೇಳಿದೆ ಅಂದ್ರೆ, ಒಂದು ರಿಟೇಲ್ ಇನ್ಫ್ಲೇಷನ್ ರೇಟ್ 6% ಮಾರ್ಕ್ ದಾಟಿ ಮುಂದೆ ಹೋಗಿದೆ, ಅದನ್ನ ಕಂಟ್ರೋಲ್ ಮಾಡಬೇಕು ಅಂದ್ರೆ ನಾವು ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಲೇಬೇಕು ಅಂತ ಹೇಳಿದೆ. ಇನ್ನ 1 ಇಯರ್ ಟರ್ಮ್ ಡೆಪಾಸಿಟ್ ಮೇಲೆ ಹೈಯೆಸ್ಟ್ ಡಿಕ್ರೀಸ್ ಆಗಿದೆ, ಅಂದ್ರೆ 1.1% ಅಷ್ಟು ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಿದ್ದಾರೆ. ಹಾಗೇನೆ ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಲ್ಲಿ 7.4% ಕೊಡ್ತಾ ಇದ್ರು, ಇವಾಗ 6.5% ಮಾಡಿದ್ದಾರೆ, ಅಂದ್ರೆ 0.9% ಅಷ್ಟು ಕಡಿಮೆ ಮಾಡಿದ್ದಾರೆ. ಸುಕನ್ಯಾ ಸಮೃದ್ಧಿ ಅಡಿಯಲ್ಲಿ ಮುಂಚೆ 7.6% ಅಷ್ಟು ಆನ್ಯುವಲ್ ಇಂಟ್ರೆಸ್ಟ್ ರೇಟ್ ನ ಕೊಡ್ತಾ ಇದ್ರು, ಇವಾಗ ಅದನ್ನ 6.9% ಮಾಡಿದ್ದಾರೆ. ಇವಾಗ ತುಂಬಾ ಕಡಿಮೆ ಆಗಿರುವಂತ ಇಂಟ್ರೆಸ್ಟ್ ರೇಟ್ ಯಾವುದು, 1 ಇಯರ್ ಟೈಮ್ ಡೆಪಾಸಿಟ್, ಅಂದ್ರೆ 1 ಇಯರ್ ಟರ್ಮ್ ಡೆಪಾಸಿಟ್ 110 basis points ಕಡಿಮೆ ಆಗಿದೆ. ಇನ್ನ ಲೋಯೆಸ್ಟ್ ಅಂದ್ರೆ 3 ಇಯರ್ ಟರ್ಮ್ ಡೆಪಾಸಿಟ್ ಮೇಲೆ ಜಸ್ಟ್ 40 basis points ನ ಕಡಿಮೆ ಮಾಡಿದ್ದಾರೆ, ಅಂದ್ರೆ 0.4% ಅಷ್ಟು ಇಂಟ್ರೆಸ್ಟ್ ರೇಟ್ ನ ಕಡಿಮೆ ಮಾಡಿದ್ದಾರೆ. ಇನ್ನ ಯಾವ್ಯಾವ ಬೇರೆ ಸ್ಕೀಮ್ ಅಲ್ಲಿ ಎಷ್ಟೆಷ್ಟು ಕಟ್ ಮಾಡಿದ್ದಾರೆ ಅಂತ ನೀವು ಈ ಚಾರ್ಟ್ ಅಲ್ಲಿ ನೋಡಬಹುದು. ಇಷ್ಟು ಈ ಆರ್ಟಿಕಲ್ ಬಗ್ಗೆ. ನಮ್ಮ ಮುಂದಿನ ಆರ್ಟಿಕಲ್ ನೋಡೋಣ. ಪಾಕಿಸ್ತಾನ್ ಅಲೌಸ್ ಇಂಪೋರ್ಟ್ ಆಫ್ ಕಾಟನ್ ಅಂಡ್ ಶುಗರ್ ಫ್ರಮ್ ಇಂಡಿಯಾ. 2019 ಅಲ್ಲಿ ಬಾಲ್ಕೋಟ್ ಏರ್ ಸ್ಟ್ರೈಕ್ ಆದ್ಮೇಲೆ ಇಂಡಿಯಾದಿಂದ ನಾವು ಯಾವುದೇ ಒಂದು ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೊಳ್ಳೋದ ಅಂತ ಹೇಳಿದ್ರು. ಇವಾಗ ಅದರ ವಿರುದ್ಧವಾಗಿ ನಾವು ಇಂಡಿಯಾದಿಂದ ಇಂಪೋರ್ಟ್ ಮಾಡಿಸ್ಕೋತೀವಿ ಅಂತ ಹೇಳಿದ್ದಾರೆ. ಶುಗರ್ ಹಾಗೆ ಕಾಟನ್ನ ಇಂಪೋರ್ಟ್ ಮಾಡಿಸ್ಕೋತೀವಿ ಅಂತ ಹೇಳಿದ್ದಾರೆ. ಕಾರಣ ಒಂದು ರೈಸಿಂಗ್ ಪ್ರೈಸಸ್ ಪಾಕಿಸ್ತಾನದಲ್ಲಿ, ಆದ್ರಿಂದ ಇಂಡಿಯಾದಲ್ಲಿ ಕಡಿಮೆ ಪ್ರೈಸಸ್ ಸಿಗೋದ್ರಿಂದ ಇಂಡಿಯಾದಿಂದ ಇಂಪೋರ್ಟ್ ಮಾಡಿಸ್ಕೊಳ್ಳೋದು ಒಳ್ಳೆ ನಡೆ ಆಗಿದೆ. ಈ ಹಿಂದೆ ಆನಿಯನ್ ರೇಟ್ ತುಂಬಾ ಹೈಕ್ ಆದಾಗ ನಾವು ಕೂಡ ಇದೇ ರೀತಿ ಈಜಿಪ್ಟ್ ನಿಂದ ಇಂಪೋರ್ಟ್ ಮಾಡಿಸ್ಕೊಂಡಿದ್ವಿ ಆನಿಯನ್. 2019 ಅಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ನೆನ್ಪಿಟ್ಕೊಬೇಕಾಗಿರುವಂತ ವಿಷಯ ಏನಂದ್ರೆ, ಪಾಕಿಸ್ತಾನದಿಂದ ಮೋಸ್ಟ್ ಫೇವರ್ಡ್ ನೇಷನ್ ಅನ್ನೋ ಟ್ಯಾಗ್ ನ ಇಂಡಿಯಾ ಸಸ್ಪೆಂಡ್ ಮಾಡಿ. ಇಷ್ಟು ಈ ಆರ್ಟಿಕಲ್ ಬಗ್ಗೆ. ನಮ್ಮ ಮುಂದಿನ ಆರ್ಟಿಕಲ್ ನೋಡೋಣ. ಇನ್ಸೆಂಟಿವ್ ಗೆಟ್ಸ್ ಕ್ಯಾಬಿನೆಟ್ ನೋಟ್. ಈ ಆರ್ಟಿಕಲ್ ಯಾವ್ದ್ರ ಬಗ್ಗೆ ಹೇಳ್ತಾ ಇದೆ ಅಂದ್ರೆ, ಒಂದು ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಬಗ್ಗೆ ಮಾತಾಡ್ತಾ ಇದೆ. ಫಸ್ಟ್ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಅಂದ್ರೆ, ಯಾವುದೇ ಒಂದು ಇಂಡಿಯಾದಲ್ಲಿ ಇರುವಂತ ಎಸ್ಟಾಬ್ಲಿಷ್ಮೆಂಟ್ ಪ್ರೊಡಕ್ಷನ್ ಜಾಸ್ತಿ ಮಾಡಿ ಸೇಲ್ಸ್ ಜಾಸ್ತಿ ಮಾಡಲಿ ಅಂತ ಕೊಡುವಂತ ಇನ್ಸೆಂಟಿವ್ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ಆಗಿದೆ. ಈ ನ್ಯೂಸ್ ಪೇಪರ್ ಆರ್ಟಿಕಲ್ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದೆ ಅಂದ್ರೆ, ಯೂನಿಯನ್ ಕ್ಯಾಬಿನೆಟ್ ಫುಡ್ ಪ್ರೊಸೆಸಿಂಗ್ ಇಂಡಸ್ಟ್ರಿನಲ್ಲಿ ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಸ್ಕೀಮ್ ನ ಇಂಟ್ರೊಡ್ಯೂಸ್ ಮಾಡಿದೆ. ಎಷ್ಟು ಮೊತ್ತದೊಂದಿಗೆ ಅಂದ್ರೆ 10,900 crore ಅಂದಿಗೆ. ಇದರಲ್ಲಿ ಯಾವ್ಯಾವ ಸೆಕ್ಟರ್ನ ಅಥವಾ ಯಾವ್ಯಾವ ಇಂಡಸ್ಟ್ರೀಸ್ ನ ಇನ್ಕ್ಲೂಡ್ ಮಾಡ್ಕೋತಾ ಇದಾರೆ ಅಂದ್ರೆ, ಒಂದು ರೆಡಿ ಟು ಕುಕ್, ಹಾಗೆ ರೆಡಿ ಟು ಈಟ್ ಫುಡ್ಸ್, ಒಂದು ಫ್ರೂಟ್ಸ್ ನ ಪ್ರೊಸೆಸ್ ಮಾಡೋ ಯೂನಿಟ್ ಆಗಿರ್ಬೋದು, ವೆಜಿಟೇಬಲ್ಸ್, ಒಂದು ಸಮುದ್ರದ ಪ್ರಾಡಕ್ಟ್ಸ್ ಆಗಿರ್ಬೋದು, ಮೊಜರಿಲ್ಲಾ ಚೀಸ್ ಆಗಿರ್ಬೋದು, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಎಗ್ಸ್ ಆಗಿರ್ಬೋದು, ಪೋಲ್ಟ್ರಿ ಮೀಟ್ ಮತ್ತೆ ಎಗ್ಸ್ ಆಗಿರ್ಬೋದು, ಇದೆಲ್ಲದನ್ನು ಕವರ್ ಮಾಡ್ತಾ ಇದೆ ಇವಾಗ ಹೊಸ ಸ್ಕೀಮ್. ಇದರಿಂದ ಇಂಡಸ್ಟ್ರಿಯಲ್ ಸೆಕ್ಟರ್ಗೆ ಏನೇನು ಹೆಲ್ಪ್ ಆಗುತ್ತೆ ಅಂದ್ರೆ, ಒಂದು ಗ್ಲೋಬಲ್ ಫುಡ್ ಮ್ಯಾನುಫ್ಯಾಕ್ಚರಿಂಗ್ ಚಾಂಪಿಯನ್ಸ್ ಆಗಿ ಹೊರಹೊಮ್ಮೋ ಚಾನ್ಸಸ್ ಇರುತ್ತೆ. ಇಂಡಿಯನ್ ಬ್ರ್ಯಾಂಡ್ ಆಫ್ ಫುಡ್ಸ್ ನ ಸ್ಟ್ರೆಂಥನ್ ಮಾಡೋದು ಇದ್ರ ಉದ್ದೇಶ ಆಗಿದೆ. ಎಂಪ್ಲಾಯ್ಮೆಂಟ್ ಅಪರ್ಚುನಿಟೀಸ್ ನ ಫಾರ್ಮ್ ಸೆಕ್ಟರ್ ಬಿಟ್ಟು ಬೇರೆ ಸೆಕ್ಟರ್ಸ್ ಅಲ್ಲಿ ಹೆಚ್ಚು ಮಾಡೋದು ಇದರ ಉದ್ದೇಶ ಆಗಿದೆ. ಹಾಗೆ ಫಾರ್ಮರ್ ಪ್ರೊಡ್ಯೂಸ್ಗೆ ಒಂದು ಒಳ್ಳೆಯ ರೆಮ್ಯುನರೇಟಿವ್ ಪ್ರೈಸ್ ನ, ಅಂದ್ರೆ ಒಂದೊಳ್ಳೆ ಲಾಭದಾಯಕ ಪ್ರೈಸ್ ನ ಕೊಡೋದು ಇದರ ಉದ್ದೇಶ ಆಗಿದೆ. ಮಿನಿಸ್ಟರ್ ಆಗಿರುವಂತ ಪಿಯೂಷ್ ಗೋಯಲ್ ಅವರು ಏನ್ ಹೇಳಿದ್ದಾರೆ ಅಂದ್ರೆ, ಈ ಸ್ಕೀಮ್ ನ ಇಂಪ್ಲಿಮೆಂಟೇಷನ್ ಇಂದ 2.5 lakh ಜಾಬ್ಸ್ ಆಗೋ ಜಾಬ್ಸ್ ನ ಇಂಟ್ರೊಡ್ಯೂಸ್ ಮಾಡಬಹುದು. ಹಾಗೆ ಎಡಿಷನಲ್ ಆಗಿ 30,000 crore ಇಂದ 35,000 crore ವರೆಗೂ ಎಕ್ಸ್ಪೋರ್ಟ್ ಅನ್ನ ನಾವು ಇನ್ಕ್ರೀಸ್ ಮಾಡಬಹುದು ಅಂತ ಹೇಳಿದೆ. ಇದಲ್ದೇನೆ ಯಾವುದೇ ಒಂದು ಪ್ರೊಸೆಸಿಂಗ್ ಯೂನಿಟ್ ಕೆಪಾಸಿಟಿನ ಎಕ್ಸ್ಪ್ಯಾನ್ಷನ್ ಮಾಡೋ ಉದ್ದೇಶ ಕೂಡ ಇದು ಈ ಸ್ಕೀಮ್ ಹೊಂದಿದೆ. ಈ ಸ್ಕೀಮ್ ಕೆಳಗಡೆ ಯಾರು ಇನ್ವೆಸ್ಟ್ ಮಾಡಬೇಕು ಅಂದ್ರೆ, ಅವರು ಮೊದಲ 2 ವರ್ಷ ಪ್ಲಾಂಟ್ಸ್ ಅಂಡ್ ಮಷಿನರೀಸ್ ಅಲ್ಲಿ ಅವರೇ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಇಷ್ಟು ಈ ಆರ್ಟಿಕಲ್ ಬಗ್ಗೆ. ನಮ್ಮ ಮುಂದಿನ ಆರ್ಟಿಕಲ್ ನೋಡೋಣ.
ಪ್ಲೀ ಇನ್ ಸುಪ್ರೀಂ ಕೋರ್ಟ್ ಅಗೇನ್ಸ್ಟ್ ಯೂನಿಫಾರ್ಮ್ ಸಿವಿಲ್ ಲಾ ಆನ್ ಡಿವೋರ್ಸ್ ಅಂಡ್ ಅಲಿಮೋನಿ. ಈ ಆರ್ಟಿಕಲ್ ಯಾವ್ದ್ರ ಬಗ್ಗೆ ಮಾತಾಡ್ತಿದೆ ಅಂದ್ರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಅಗೇನ್ಸ್ಟ್ ಆಗಿ ಒಂದು ಪ್ಲೀನ ಸುಪ್ರೀಂ ಕೋರ್ಟ್ ಅಲ್ಲಿ ಫೈಲ್ ಮಾಡಿದ್ದಾರೆ. ಯಾವುದರ ವಿರುದ್ಧ ಈ ಯೂನಿಫಾರ್ಮ್ ಸಿವಿಲ್ ಕೋಡ್ ವರ್ಕ್ ಆಗಲ್ಲ ಅಂತ ಪಿಟಿಷನರ್ ಹೇಳ್ತಿದ್ದಾರೆ ಅಂದ್ರೆ, ಡಿವೋರ್ಸ್ ಹಾಗೂ ಅಲಿಮೋನಿ. ಅಲಿಮೋನಿ ಅಂದ್ರೆ ಜೀವನಾಂಶ. ಮೊದಲು ನಾವು ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂತ ಆರ್ಟಿಕಲ್ 44 ಅಲ್ಲಿ ಎಕ್ಸ್ಪ್ಲಿಸಿಟ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಇದರ ಯೂನಿಫಾರ್ಮ್ ಸಿವಿಲ್ ಕೋಡ್ ಅಂದ್ರೆ ಅರ್ಥ ಏನು ಅಂದ್ರೆ, ಒನ್ ನೇಷನ್ ಒನ್ ರೂಲ್. ಯಾವುದೇ ಜಾತಿ ಅಥವಾ ಯಾವುದೇ ಜೆಂಡರ್ ಬಯಾಸ್ ಇಲ್ಲದೇನೆ ಒಂದು ದೇಶ ಒಂದು ಕಾನೂನು ಅನ್ನೋದು ಯೂನಿಫಾರ್ಮ್ ಸಿವಿಲ್ ಕೋಡ್ ನ ತತ್ವ ಆಗಿದೆ. ಆರ್ಟಿಕಲ್ 25 ಏನ್ ಹೇಳುತ್ತೆ, ಹಾಗೆ ಆರ್ಟಿಕಲ್ 26 ಏನ್ ಹೇಳುತ್ತೆ ಅಂದ್ರೆ, ಯಾವುದೇ ಒಂದು ವ್ಯಕ್ತಿ ತನ್ನದೇ ಆದ ರಿಲಿಜನ್ ನ ಫಾಲೋ ಮಾಡೋ ಹಕ್ಕಿದೆ, ಹಾಗೇನೆ ಅದರ ರಿಲೇಟೆಡ್ ಯಾವುದೇ ಒಂದು ವಿಷಯ ಕೂಡ ಅವನೇ ಮೈಂಟೈನ್ ಮಾಡೋ ರೈಟ್ಸ್ ಕೂಡ ಅವನಿಗೆ ಇದೆ ಅಂತ ಹೇಳುತ್ತೆ. ಸೊ ಇವೆರಡೂ ಕೂಡ ಕಾಂಟ್ರಡಿಕ್ಟರಿ ಆಗುತ್ತೆ. ಒಂದು ಕಡೆ ಫಂಡಮೆಂಟಲ್ ರೈಟ್ಸ್ ಬರುತ್ತೆ, ಇನ್ನೊಂದು ಕಡೆ ಯೂನಿಫಾರ್ಮ್ ಸಿವಿಲ್ ಕೋಡ್ DPSP ಕೆಳಗಡೆ ಬರುತ್ತೆ. ಈ ಆರ್ಟಿಕಲ್ ದೃಷ್ಟಿಯಿಂದ ಇಷ್ಟು ಇನ್ಫಾರ್ಮೇಶನ್ ಸಾಕು. ಇನ್ನ ಆರ್ಟಿಕಲ್ ಅಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಮ್ಮ ರಿಲಿಜನ್ ಅಲ್ಲಿರೋ ಫಾರ್ಮ್ಸ್ ನ ನಮ್ಗೆ ಫಾಲೋ ಮಾಡಕ್ ಬಿಡಿ. ಯಾವುದೇ ಒಂದು ರಿಲಿಜನ್ ಅಲ್ಲಿ ಇರೋದನ್ನ ಅದರ ಅಗೇನ್ಸ್ಟ್ ಆಗಿ ಒಂದು ಯೂನಿಫಾರ್ಮ್ ಸಿವಿಲ್ ಕೋಡ್ ನ ತರಬೇಡಿ ಅನ್ನೋದೇ ಈ ಪಿಟಿಷನ್ ನ ವಾದ ಆಗಿದೆ. ಇನ್ನು ಮುಂದಿನ ಆರ್ಟಿಕಲ್ ನೋಡೋಣ. ಗವರ್ಮೆಂಟ್ ರಿಟೇನ್ಸ್ 4% ಇನ್ಫ್ಲೇಷನ್ ಟಾರ್ಗೆಟ್ ಫಾರ್ RBI's ರೇಟ್ ಪ್ಯಾನಲ್ ಫಾರ್ 2021-26. ಈ ಆರ್ಟಿಕಲ್ ಇನ್ಫ್ಲೇಷನ್ ಟಾರ್ಗೆಟ್ ಬಗ್ಗೆ ಮಾತಾಡ್ತದೆ. 2016 ಇಂದ 2021 ವರೆಗೂ ಇನ್ಫ್ಲೇಷನ್ ರೇಟ್ ನ ಎಷ್ಟು ಫಿಕ್ಸ್ ಮಾಡ್ಕೊಂಡಿದ್ರು ಅಂದ್ರೆ, 4% ಪ್ಲಸ್ ಆರ್ ಮೈನಸ್ 2, ಅಂದ್ರೆ 2% ಇಂದ 6% ವರ್ಗೂ ಇನ್ಫ್ಲೇಷನ್ ರೇಟ್ ನ ಮೇಂಟೈನ್ ಮಾಡಬೇಕು RBI ಅಂತ. RBI ಅಲ್ಲಿ ಪರ್ಟಿಕ್ಯುಲರ್ ಆಗಿ ಮಾನಿಟರಿ ಪಾಲಿಸಿ ಕಮಿಟಿ ಅನ್ನೋದು ಮೇಂಟೈನ್ ಮಾಡಬೇಕು ಅಂತ ಗವರ್ಮೆಂಟ್ ಮಾನಿಟರಿ ಪಾಲಿಸಿ ಫ್ರೇಮ್ ವರ್ಕ್ ಅಗ್ರಿಮೆಂಟ್ ಕೆಳಗಡೆ 2016 ಅಲ್ಲಿ ಹೇಳಿತ್ತು. ಇದೇ ಮಾಡೆಲ್ ನ 2021 ಇಂದ 2026 ವರೆಗೂ ಫಾಲೋ ಮಾಡೋಣ ಅಂತ ಗವರ್ಮೆಂಟ್ ಒಪ್ಕೊಂಡಿದೆ. ಇನ್ ಕೇಸ್ ಮಾನಿಟರಿ ಪಾಲಿಸಿ ಕಮಿಟಿ ಏನಾದರೂ ಈ 2% ಇಂದ 6% ಒಳಗಡೆ ಇನ್ಫ್ಲೇಷನ್ ನ ಮೇಂಟೈನ್ ಮಾಡಿಲ್ಲ ಅಂದ್ರೆ, ಯಾಕೆ ಮಾಡಿಲ್ಲ, ರೀಸನ್ಸ್ ಏನು, ಎಷ್ಟು ದಿನದಲ್ಲಿ ಕಂಟ್ರೋಲ್ ತರ್ತಾರೆ ಅನ್ನೋ ಒಂದು ರಿಪೋರ್ಟ್ ನ ಗವರ್ಮೆಂಟ್ ಗೆ ಸಬ್ಮಿಟ್ ಮಾಡ್ಬೇಕಾಗುತ್ತೆ. ಇಷ್ಟು ಈ ಆರ್ಟಿಕಲ್ ಬಗ್ಗೆ. ನಮ್ಮ ಮುಂದಿನ ಆರ್ಟಿಕಲ್ ನೋಡೋಣ. ಕೋರ್ ಸೆಕ್ಟರ್ ಔಟ್ಪುಟ್ ಕಾಂಟ್ರಾಕ್ಟ್ 4.6% ಇನ್ ಫೆಬ್ರವರಿ. ಈ ಆರ್ಟಿಕಲ್ ಏನ್ ಹೇಳ್ತಾ ಇದೆ ಅಂದ್ರೆ, ಕೋರ್ ಸೆಕ್ಟರ್ ಅಂದ್ರೆ ಕೋರ್ ಸೆಕ್ಟರ್ ಅಲ್ಲಿ 8 ಇಂಡಸ್ಟ್ರೀಸ್ ಅಥವಾ 8 ಸೆಕ್ಟರ್ಸ್ ಬರುತ್ತೆ. ಅದರ ಔಟ್ಪುಟ್ ಫೆಬ್ರವರಿನಲ್ಲಿ 4.6% ಅಷ್ಟು ಕಡಿಮೆ ಆಗಿದೆ ಅಂತ ಈ ಆರ್ಟಿಕಲ್ ಹೇಳ್ತಾ ಇದೆ. 8 ಕೋರ್ ಇಂಡಸ್ಟ್ರೀಸ್ ಯಾವ್ಯಾವ್ದು ಅಂದ್ರೆ, ಕೋಲ್, ಕ್ರೂಡ್ ಆಯಿಲ್, ನ್ಯಾಚುರಲ್ ಗ್ಯಾಸ್, ರಿಫೈನರಿ, ಸ್ಟೀಲ್, ಸಿಮೆಂಟ್, ಫರ್ಟಿಲೈಸರ್, ಎಲೆಕ್ಟ್ರಿಸಿಟಿ. ಈ 8 ಇಂಡಸ್ಟ್ರಿನ ನಾವು ಕೋರ್ ಇಂಡಸ್ಟ್ರೀಸ್ ಅಂತ ಕರಿತೀವಿ. ಈ ಆರ್ಟಿಕಲ್ ಏನ್ ಹೇಳ್ತಾ ಇದೆ ಅಂದ್ರೆ, ಡೇಟಾ ಪ್ರಕಾರ ಕೋಲ್ ಪ್ರೊಡಕ್ಷನ್ 4.4% ಅಷ್ಟು ಡಿಕ್ಲೈನ್ ಆಗಿದೆ. ಇನ್ನ ಕ್ರೂಡ್ ಆಯಿಲ್ 3.2% ಅಷ್ಟು ಫೆಬ್ರವರಿನಲ್ಲಿ ಡಿಕ್ಲೈನ್ ಆಗಿದೆ. ನ್ಯಾಚುರಲ್ ಗ್ಯಾಸ್ 1% ಅಷ್ಟು ಪ್ರೊಡಕ್ಷನ್ ಕಡಿಮೆ ಆಗಿದೆ. ರಿಫೈನರಿ ಪ್ರಾಡಕ್ಟ್ಸ್ 10.9% ಅಷ್ಟು ಅಂದ್ರೆ ಹೈಯೆಸ್ಟ್ ಡಿಕ್ಲೈನ್ ನ ಕಂಡಿದೆ. ಫರ್ಟಿಲೈಸರ್ ಇಂಡಸ್ಟ್ರಿ 3.7%, ಸ್ಟೀಲ್ ಇಂಡಸ್ಟ್ರಿ 1.8% ಹಾಗೂ ಸಿಮೆಂಟ್ 6.5%, ಎಲೆಕ್ಟ್ರಿಸಿಟಿ 0.2% ಅಷ್ಟು ಡಿಕ್ಲೈನ್ ನ ಕಂಡಿದೆ. ಈ ಡೇಟಾ ಪ್ರಕಾರ ಟ್ರೆಂಡ್ಸ್ ನೋಡಿದ್ರೆ ಎಲೆಕ್ಟ್ರಿಸಿಟಿ ಲೀಸ್ಟ್ ಡಿಕ್ರೀಸ್ ನ ಕಂಡಿದೆ 0.2% ಮಾತ್ರ. ರಿಫೈನರಿ ಪ್ರಾಡಕ್ಟ್ಸ್ 10.9% ಅಷ್ಟು ಡಿಕ್ಲೈನ್ ನ ಕಂಡಿದೆ. ಇಷ್ಟು ಈ ಆರ್ಟಿಕಲ್ ಬಗ್ಗೆ. ಇವತ್ತಿಗೆ ಇಷ್ಟೇ ಸಾಕು. ಇನ್ನು ಮುಂದಿನ ವಿಡಿಯೋ ಲೆಕ್ಚರಲ್ಲಿ ಭೇಟಿಯಾಗೋಣ. ಥ್ಯಾಂಕ್ ಯು.